ಇವರು ವಿಶೇಷ ಚೇತನ ಯುವತಿ, ಹೀಗಾಗಿ ಮತವನ್ನು ಏನಾದರೂ ಮಾಡಿ ಚಲಾಯಿಸಲೇಬೇಕು ಎನ್ನುವಂಥ ಹುಮ್ಮಸ್ಸು, ಆ ಒಂದು ಉತ್ಸಾಹ ಎಲ್ಲವೂ ಕೂಡ ಇರುತ್ತೆ. ಇವರು ಧೃತಿಗೆಡೋದಿಲ್ಲ, ನಾನು ವಿಶೇಷ ಚೇತನ ಯುವತಿ, ನನಗೆ ಓಟನ್ನು ಹಾಕೋದಕ್ಕೆ ಸಮಸ್ಯೆ ಆಗುತ್ತೆ ಅಂತೇಳಿ ಧೃತಿಗೆಡೋದಿಲ್ಲ. ಪೋಷಕರ ಸಹಾಯದೊಂದಿಗೆ ಮತಗಟ್ಟೆಯ ಬಳಿ ಬರ್ತಾರೆ, ಕಾಲಿನಲ್ಲಿಯೇ ಮತವನ್ನ ಚಲಾಯಿಸಿದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೂ ಕೂಡ ಮಾದರಿಯಾಗುವಂತ ಹೆಣ್ಣು ಮಗಳು ಇವರು. ಪ್ರತಿಯೊಬ್ಬರಿಗೂ ಕೂಡ ಇದೀಗ ಸಂದೇಶವನ್ನ ರವಾನೆಯನ್ನ ಮಾಡ್ತಾ ಇದ್ದಾರೆ. ಯಾರು ಮತವನ್ನ ಚಲಾಯಿಸಿಲ್ವೋ, ಯಾರು ಮತಗಟ್ಟೆ ಬಳಿ ತೆರಳೋದಿಕ್ಕೆ ಸೋಮಾರಿತನವನ್ನ ಮಾಡ್ತಿದ್ದಾರೋ, ಯಾರು ಸಿನಿಕತನವನ್ನ ತೋರ್ತಾ ಇದ್ದಾರೋ, ಅಂತವರನ್ನ ಬಡಿದೆಬ್ಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಈ ಯುವತಿ, ವಿಶೇಷ ಚೇತನ ಯುವತಿಯವರು. ಎಲ್ಲ ಸರಿ ಇದ್ದು ಕೂಡ ಎಷ್ಟೋ ಜನ ಇದೀಗ ಮತಗಟ್ಟೆ ಬಳಿ ಹೋಗ್ತಾ ಇಲ್ಲ, ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇಲ್ಲ. ಆದ್ರೆ ಇವರು ಕೈ ಇಲ್ಲ ಅಂತ ಹೇಳಿ ಧೃತಿಗೆಟ್ಟು ಮನೆಯಲ್ಲೇ ಕುಳಿತುಕೊಂಡಿಲ್ಲ, ನನಗಾಗೋದಿಲ್ಲ ಹಕ್ಕನ್ನು ಚಲಾಯಿಸೋದಿಕ್ಕೆ ಅಂತೇಳಿ ಮನೆಯಲ್ಲೇ ಕುಳಿತುಕೊಂಡಿಲ್ಲ. ಅದರ ಬದಲಾಗಿ ಕಾಲಿನಲ್ಲಿಯೇ ಪೋಷಕರ ಸಹಾಯದೊಂದಿಗೆ ಮತವನ್ನ ಚಲಾಯಿಸಿದ್ದಾರೆ. ಚುನಾವಣಾ ಸಿಬ್ಬಂದಿ ಕೂಡ ಅಷ್ಟೇ ಬಹಳ ಪ್ರೀತಿಯಿಂದ ಅವರಿಗೆ ಸಹಕರಿಸಿದ್ದಾರೆ, ಅವರ ಕಾಲಿನ ಬೆರಳಿಗೆ ಇದೀಗ ಶಾಯಿಯನ್ನ ಹಾಕಿದ್ದಾರೆ.